ನಿಮಗೆ ಯಾವುದಾದರೂ ಒಂದು ಮೂವಿ ಸಾಂಗ್ನ ಒಂದು ಫೇವರೆಟ್ ಲೈನ್ ಡೌನ್ಲೋಡ್ ಮಾಡೋಕೆ ಟ್ರೈ ಮಾಡಿರ್ತೀರಾ, ಆದರೆ ಆ ರಿಂಗ್ ಟೋನ್ ನಿಮಗೆ ಸಿಕ್ಕಿರುವುದಿಲ್ಲ. ಆ ಒಂದು ಸಾಂಗ್ನ ನಿಮ್ಮ ಫೇವರೆಟ್ ರಿಂಗ್ ಟೋನ್ ಅನ್ನು ಡೌನ್ಲೋಡ್ ಮಾಡೋದು ಹೇಗೆ ಅಂತ ಹೇಳಿಕೊಡುತ್ತೇನೆ. ಅದಕ್ಕೂ ಮುಂಚೆ ನಮ್ಮ ಪೇಜ್ನ ಈಗಲೇ ಫಾಲೋ ಮಾಡಿಕೊಂಡು ಈ ಒಂದು ಟೆಲಿಗ್ರಾಮ್ ಬೋಟ್ಗೆ ಹೋಗಿ ಆ ಸಾಂಗ್ ನೇಮ್ ಸೆಂಡ್ ಮಾಡಿದರೆ ಸಾಕು. ಆ ಸಾಂಗ್ ಅನ್ನು ಕಟ್ ಮಾಡಿ ಎಲ್ಲ ರಿಂಗ್ ಟೋನ್ಗಳನ್ನು ಕಳುಹಿಸುತ್ತೆ ಮತ್ತು ನೀವು ಅದನ್ನು ಡೌನ್ಲೋಡ್ ಮಾಡಿ ರಿಂಗ್ ಟೋನ್ ಆಗಿ ಇಟ್ಟುಕೊಳ್ಳಬಹುದು. ಈ ಒಂದು ಟೆಲಿಗ್ರಾಮ್ ಬೋಟ್ ನನ್ನ ಹೈಲೈಟ್ಸ್ ನಲ್ಲಿ ಇರುವ ಟೆಲಿಗ್ರಾಮ್ ಚಾನೆಲ್ ನಲ್ಲಿ ಇರುತ್ತೆ, ಹೋಗಿ ಚೆಕ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿಬಿಡಿ.